ಹಾಯ್ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಸಬ್ಜೆಕ್ಟ್ ಪವರ್ ಲೂಮ್ ಡಬ್ಬಿಗೆ, ಅದು ಫಿಟ್ಟಿಂಗ್ ಮಾಡೋದಕ್ಕೆ ಯಾವ ಥರ ಒಂದು ಸ್ಪೇರ್ಸ್ ಇರಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಈ ವಿಡಿಯೋ ಮಾಡ್ತಾ ಇರೋದಕ್ಕೆ ರೀಸನ್ನು ನಮ್ಮ ಫ್ರೆಂಡ್ ಒಬ್ಬರು ಕೇಳಿದರು, ನಮ್ಮ ಯೂಟ್ಯೂಬ್ ಚಾನಲ್ನ ಫ್ರೆಂಡು. ಡಬ್ಬಿನ ಯಾವ ರೀತಿ ಕೂರಿಸ್ಬೇಕು ಅನ್ನೋದು, ಫಿಟ್ಟಿಂಗ್ ಮಾಡಬೇಕು ಅನ್ನೋದು ಅವ್ರಿಗೆ ಐಡಿಯಾ ಇಲ್ಲ ಪಾಪ, ಅದರಿಂದ ಕೇಳವ್ರೆ. ಅದನ್ನು ಈಗ ನೋಡೋಣ. ಇದು ಈ ಡಬ್ಬಿನ ಫಿಟ್ ಮಾಡೋದಕ್ಕೆ ಮೇನು ಈ ಸ್ಪೇರ್ ಬೇಕಿತ್ತು, ಬೇಕಾಗುತ್ತೆ ನಿಮಗೆ. ನೋಡಿ, ಈ ರೀತಿ ಮಗ್ಗದ ಫ್ರೇಮ್ಗೆ ಇದನ್ನು ಈ ರೀತಿ ಫಿಟ್ ಮಾಡಿರೋದೀವಿ. ಇದು ಈ ಲೆಗ್ಸ್ ಅಂತ ಕರಿಬೋದು ಇದನ್ನು ಡಬ್ಬಿಗೆ. ಈ ಡಬ್ಬಿ ಲೆಗ್ಸ್ನ ಒಂದು ಕಡೆ ಇದೊಂದು ಇದು ಫಿಟ್ ಮಾಡಿದಾಗ ನೋಡಿ, ಈ ರೀತಿ ಕುಂಟಿಸ್ಬೇಕಿದು ಫ್ರೇಮ್ ಮೇಲೆ ಕಾಣಿಸಿದೆಯಲ್ಲ, ಈ ರೀತಿ ಕೂರಿಸ್ಬೇಕು. ಈ ರೀತಿ ಕೂರಿಸಿ ಇದು ಈ ಶೇಪಲ್ಲಿರುತ್ತೆ ನೋಡಿ, ಇದು ಕಾಣಿಸಿದೆಯಲ್ಲ, ಈ ಶೇಪಲ್ಲಿರುತ್ತೆ ಇದು ನೋಡಿ. ಇದೊಂದು, ಇದಕ್ಕೆ ಈ ಥರದ್ದು ರಾಡ್ ಫಿಟ್ ಮಾಡಬೇಕು ನೋಡಿ. ಪವರ್ ಲೂಮಿಂದ ಈ ರಾಡ್ ಇದೆಯಲ್ಲ, ಇದು ಈ ರಾಡ್ನ ಈ ರೀತಿ ಇಲ್ಲಿಂದ ಫಿಟ್ ಮಾಡಿಕೊಂಡ್ರೆ ಇದೊಂದು ಕಡೆ ಇದೊಂದು ರಾಡು, ಮತ್ತು ಇನ್ನೊಂದು ರಾಡು ಇಲ್ಲಿ ಫಿಟ್ ಮಾಡ್ಕೊಬೇಕು ನೋಡಿ. ಇದು ಈ ಕಡೆ ಕಾಣಿಸಿದೆಯಲ್ಲ, ಈ ರಾಡ್ನ ಇನ್ನೊಂದು ಕಡೆ ಮತ್ತೊಂದು ಕಡೆ ಫಿಟ್ ಮಾಡ್ಕೊಬೇಕು. ಇದು ನೋಡಿ, ಈ ರೀತಿ ಫಿಟ್ ಮಾಡ್ಕೊಬೇಕು. ಈ ರಾಡ್ ಏನಕ್ಕಪ್ಪ ಅಂದರೆ ಇದನ್ನು ಗ್ರಿಪ್ಪಾಗಿ ಇಟ್ಕೊಳ್ಳುತ್ತೆ, ಇದು ಯಾವುದೇ ರೀತಿ ವೈಬ್ರೇಷನ್ ಆಗದೆ ಇರೋಂಗೆ ತಡೆಯೋದಕ್ಕೆ ಅಂತ ಈ ರಾಡ್ನ ಫಿಟ್ ಮಾಡ್ಕೊತೀವಿ. ಇದು ಒಂದು ಸೈಡ್ ಇದು ಮಾತ್ರ ಈ ರೀತಿ ರಾಡ್ಸ್ ಇರುತ್ತೆ. ಮತ್ತು ಇನ್ನೊಂದು ಕಡೆ ಇದು ಲೆಗ್ಸ್ ಅನ್ನಲ್ಲ ನೋಡಿ, ಇದು ಇನ್ನೊಂದು ಲೆಗ್ಸ್ ನೋಡಿ. ಈ ರೀತಿ ಗೇಜ್ ಇರುತ್ತೆ ಇದು, ಇದೊಂದು ಇಷ್ಟಪ್ಪ ಇರುತ್ತೆ ನೋಡಿರಿ. ಇದು ಇದನ್ನು ಇಲ್ಲಿ ಇದ್ರ ಮೇಲೆ ಫ್ರೇಮ್ ಮೇಲೆ ಕೂರಿಸಿರ್ತೀವಿ. ಇದನ್ನು ಈ ರೀತಿ ಕೂರಿಸಿ ಇಲ್ಲಿ ನೆಟ್ಟು ಬೋಲ್ಟಾಗಿ ಟೈಟ್ ಮಾಡಿರ್ತೀವಿ. ಇದು ಹೋಲ್ಡು, ಡಬ್ಬಿನ ಇಟ್ಕೊಳ್ಳೋಂಥ ಒಂದು ಲೆಗ್ಸು. ನೋಡಿ ಈ ರೀತಿ, ಇದು ಡಬ್ಬಿ, ಇದು ಡಬ್ಬಿ ಇದೆಯಲ್ಲ, ಈ ಸಿಸ್ಟಮ್ಮು, ಈ ಸಿಸ್ಟಮ್ಮು ಇದ್ರ ಮೇಲೆ ಕೂರಿಸಿರ್ತೀವಿ. ಈ ರೀತಿ ಇದು ಫ್ಲ್ಯಾಟಾಗಿರುತ್ತೆ. ಇದು ಈ ಫ್ಲ್ಯಾಟಾಗಿರೋದಕ್ಕೆ ಮತ್ತು ಇಲ್ಲಿ ಈ ರೀತಿ ಗಾಡಿ ಇರುತ್ತೆ, ಇದರಲ್ಲಿ ನೆಟ್ಟು ಬೋಲ್ಟ್ ಹಾಕಿ ಫಿಟ್ ಮಾಡ್ಕೊಬೇಕಾಗುತ್ತೆ ಎರಡೂ ಕಡೆ ಅಷ್ಟೇ, ಈ ಕಡೆಯೂ ಅಷ್ಟೇ, ಮತ್ತು ಇನ್ನೊಂದು ಕಡೆ ನೋಡಿ ಈ ಕಡೆಯೂ ಅಷ್ಟೇ ನೆಟ್ಟು ಬೋಲ್ಟ್ ಹಾಕಿ ಫಿಟ್ ಮಾಡ್ಕೊಂಡಿರ್ತೀವಿ ಈ ರೀತಿ. ನೋಡಿ ಇದು ಡಬ್ಬಿದು, ಈ ಡಬ್ಬಿ ಸಿಸ್ಟಮ್ ಇದೆಯಲ್ಲ, ಇದು ಈ ಡಬ್ಬಿ ಸಿಸ್ಟಮ್ಗೆ ಈ ರೀತಿ ಇಲ್ಲಿ ಈ ಕಡೆಯೂ ನೆಟ್ಟು ಬೋಲ್ಟ್ ಹಾಕಿ ಫಿಟ್ ಮಾಡಿರ್ತೀವಿ. ನೋಡಿ ಇದು ಇದೆಯಲ್ಲ, ಇದು ನೆಟ್ಟು ಬೋಲ್ಟು, ಇದು ಈ ಕಡೆಗೆ ಈ ಫ್ಲ್ಯಾಟ್ ಮೇಲೆ ಈ ರೀತಿ ಇದು ಫ್ಲ್ಯಾಟ್ ಇರುತ್ತೆ ಡಬ್ಬಿದು. ಈ ಲೆಗ್ಸ್ ಅನ್ನೋದು ಈ ಲೆಗ್ಸ್ನ ಇದ್ರ ಮೇಲೆ ಫಿಕ್ಸ್ ಮಾಡಿ ನೆಟ್ಟು ಬೋಲ್ಟ್ ಫಿಟ್ ಮಾಡಬೇಕು. ಫಿಟ್ ಮಾಡಿದ್ರೆ ನಿಮಗೆ ರೀತಿ ಗ್ರಿಪ್ಪಾಗಿರುತ್ತೆ.